ಒಂದು ಆಕ್ಸಿಡೆಂಟ್ ಆಗಿದೆ ನೋಡಿ. ಬಾಪ್ರೆ, ಕರ್ನಾಟಕದವರಾ? ಯಾವೂರು? ಸ್ವಲ್ಪ ಡೌಟ್ ಬರ್ತಾ ಇದೆ. ಸಡನ್ ಆಗಿ ಪ್ಲಾನ್ ಚೇಂಜ್ ಆಯ್ತಾ? ಯಾಕೋ ನನಗೆ ಈ ವ್ಯಕ್ತಿ ಮೇಲೆ ಡೌಟ್ ಬರ್ತಾ ಇದೆ. ಯಾಕೆ ಅಂದ್ರೆ ಇಲ್ಲೊಂದು ಟ್ರಕ್ ಇದೆ, ಈ ಟ್ರಕ್ ಎಲ್ಲಿಗೆ ಹೋಗುತ್ತೆ ಕೇಳೋಣ. ಸ್ವಲ್ಪ ಸ್ವಲ್ಪ ಕನ್ನಡ ನೆನಪಿದೆಯಾ? ತಾಮ್ರ ತಟ್ಟೆ, ಅದರಲ್ಲಿ ಮೀನು ಊಟ. ಯಾವ ಬಹುತ್ ನರಾಜೆ. ಅಲ್ಲಿಬ್ರು ಹುಡುಗರು ಬರ್ತಾ ಇದ್ದಾರೆ. ಅವರಾ ಈ ಗಾಡಿ ಡ್ರೈವರು? ಅವರೇ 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 ಕೇಳೋಣ. ನೀವು ಈ ಗಾಡಿಯವರಾ? ಈ ಗಾಡಿಯವರಾ? ಕರ್ನಾಟಕದವರಾ? ಯಾವೂರು? ಯಾವೂರು ನಿಮ್ದು ಎಕ್ಸಾಕ್ಟ್? ಹಿಂದಿಯೇ. ಅವ್ರಿಗೆ ಗಾಡಿ ಕಹಾ ಕಹೆ? ಕರ್ನಾಟಕ ಕಹೆನಾ? ಅಭಿ ಕಹಾ ಜಾ ರಹೆ ಆಪ್? ಗುವಾಹಟಿ ಜಾ ರಹೆ ಹೈ. ಆಕ್ಚುಲಿ ಮೈ ಕರ್ನಾಟಕ ಸೇ ಹೂ. ಗುವಾಹಟಿ ತಕ ಲಿಫ್ಟ್ ಮಿಲ್ ಜಾಯೇಗಾ? ಡನ್, ಆ ಜಾಊ. ಓಕೆ, ಯಸ್ ಯಸ್, ओके. अपने पहचान का आदमी है. हाँ हाँ, आपको पता है. ओके ओके, ये बैग ले लो भैया. ओके, थैंक यू सर. फिर मिलते हैं ना. एकदम फिर हो. आप अपना ख्याल रखना. चलती हूँ. ननिगे ಒಬ್ಬರು ಕಮೆಂಟ್ ಮಾಡಿದ್ರು, ಸೋನು ಮೇಡಮ್ ನಮ್ ಗಾಡಿ ನಾಗ್ಲ್ಯಾಂಡಿಗೆ ಎಲ್ಲ ಹೋಗ್ತಾ ಇರುತ್ತೆ, ನಿಮಗೆ ಏನಾದ್ರೂ ಲಿಫ್ಟ್ ಬೇಕಂದ್ರೆ ನಾನು ಹೇಳ್ತೀನಿ ಅಂತ ಹಿಂಗೇನೋ ಕಮೆಂಟ್ ಅಲ್ಲಿ ಹೇಳಿದ್ರು. ಬಟ್ ಕಮೆಂಟ್ ಅಲ್ಲಿ ನಾನು ಹೆಂಗೆ ಆ ಹೆಲ್ಪ್ ನ ತಗೊಳ್ಳೋದು ನಂಗೆ ಗೊತ್ತಾಗಲ್ಲ. ತುಂಬಾ ಜನ ಕಮೆಂಟ್ ಅಲ್ಲಿ ಹೇಳ್ತೀರಾ ಸೋನು ನಮ್ಮ ಊರಿಗೆ ಬನ್ನಿ ಅಂತೀರಾ, ಆದ್ರೆ ಊರ ಹೆಸರು ಹೇಳಲ್ಲ, ಅಡ್ರೆಸ್ ಹೇಳಲ್ಲ. ತುಂಬಾ ಜನ ಹೇಳ್ತಾರೆ ನಮ್ಮ ಮನೆಗೆ ಬನ್ನಿ ಅಂತ. ಹೆಂಗೆ ನನ್ನ ಕಮೆಂಟ್ ಅಲ್ಲಿ ಹೆಂಗ್ ಬರಕ್ ಆಗುತ್ತೆ? ನಾಗ್ಲ್ಯಾಂಡ್ ಗಾಡಿ ಅಂತ ಇದು, ಕರ್ನಾಟಕದಿಂದ ನಾಗ್ಲ್ಯಾಂಡ್, ನಾಗ್ಲ್ಯಾಂಡ್ ಇಂದ ಕರ್ನಾಟಕ ಹೆಸರು ಗುಮ್ತಿ. ಅವ್ರು ಆಪ್ದರು ಕಹಸಿ? ಗುವಾಹಟಿ ಅಸ್ಸಾಂ ಸೇ ಹೈ. ಅಚ್ಚಾ, ನಹೀಂ ನಹೀಂ, ವಹಾಂ ಪೆ ಏಕ್ ಡ್ರೈವರ್ ನೇ ನಂಬರ್ ಲಿಯೇ ಥೇ ಜಬ್ ಮುಝೆ ವೋ ಡ್ರಾಪ್ ದಿಯೇ ಥೇ, ವೋ ಮೇರಾ ವೇಟ್ ಕರ್ ರಹೇ ಹೈ ವಹಾಂ ಪೆ. ಬಿಹಾರ್ ಇಂದ ಕಿಶನ್ಗಂಜ್ ತನಕ ನನಗೆ ಲಿಫ್ಟ್ ಕೊಟ್ಟಿದ್ರು. ಅವರು ನಂಬರ್ ತಗೊಂಡಿದ್ರು ನೀವು ನೆಕ್ಸ್ಟ್ ವಾಪಸ್ ಬರುವಾಗ. ನಾನು ಯೂಶುವಲಿ ಕೋಲ್ಕತ್ತಾ ಇಂದ ಗುವಾಹಟಿ, ಗುವಾಹಟಿಯಿಂದ ಕೋಲ್ಕತ್ತಾ ಬರ್ತಾ ಇರ್ತೀನಿ, ನೀವು ಬರೋದಾದ್ರೆ ಬನ್ನಿ ಅಂತ. ಅವ್ರು ಇವಾಗ ನನಗೆ ಕಾಲ್ ಮಾಡಿದ್ರು. तो आपको मैसूर का मैसूर पाक अच्छा लगता है? अच्छा लगता है मैसूर का. हाँ. जो होता है बहुत टेस्टी होता है. हाँ. गाड़ी में था, लॉरी में. हाँ. तब उधर जाता था घूमने के लिए, अनलोड करने के लिए, लोडिंग के लिए. हाँ. तब मैं उधर देखा तो मिठाई होता है, मैं खा लिया, बहुत टेस्टी होता है. उधर से मैं घर पे भी लाया था. मैसूर अली मैसूर पाक तीन बगे और मतदाते ತುಂಬಾ ಮಿಸ್ ಮಾಡ್ಕೊಂಡಿದ್ದಾರೆ. ಮೈಸೂರು ಪಾಕ್ ಸಕ್ಕದಾಗಿತ್ತು, ಮನೆಗೂ ತಂದ್ಕೊಟ್ಟೆ, ಎಲ್ಲರೂ ಇಷ್ಟಪಡ್ತಿದ್ರು ಅಂತ ಹೇಳ್ತಾ ಇದ್ದಾರೆ. ಆಪ್ಕಾ ಟೈಟಲ್ ಕ್ಯಾ ಹೈ? ಟೈಟಲ್ ಅಚ್ಚಾ, ಇವ್ರು ನನಗೆ ನಿಮ್ ಟೈಟಲ್ ಏನು, ನಿಮ್ ಟೈಟಲ್ ಏನು ಅಂತ ಕೇಳ್ತಾ ಇದ್ದಾರೆ. ಟೈಟಲ್ ಅಂದ್ರೆ ನಿಮ್ ಜಾತಿ ಏನು ಅಂತೆ. ನಾನ್ ಅನ್ಕೊಂಡೆ ಅಚ್ಚಾ ಯಾಪ್ ಐಸ ಬೋಲ್ಪೆ ಅವ್ರು ಜರೂರಿ ಹೈ ಯಾಪ್ ಬೋಲ್ನಾ. ನಮ್ದು ಟೈಟಲ್ ಇಲ್ಲ. आदमी लोग समझते है ड्राइवर लोगों का जिंदगी खराब है, अच्छा नहीं है. ड्राइवर लोग बहुत खराब है, मुतिया आदमी होते है, ऐसा नहीं है. क्या है ना, ड्राइवर लोग बहुत ऐसा है कि उन लोगों को बहुत कष्ट होता है. इतना जगह सफर करना पड़ता है, नींद भी अच्छा नहीं होता है, रात में गुजारना पड़ता है, दिन में गुजारना पड़ता है, ऐसा ऐसा रोड पे जाना पड़ता है कि उस रोड में आदमी भी नहीं है, एक भी आदमी नहीं है, एक भी घर नहीं है, ऐसा करके जाना पड़ता है. लेकिन आदमी लोग सोचते हैं पी के नशा करके चलाता है, पी के चलाता है, ऐसा नहीं है. कोई कोई करता है तो सबके ऊपर वो नाम आ जाता है. जो सबके ऊपर नाम आ जाता है, एक आदमी शराब पिएगा तो पूरा आदमी ड्राइवर लोगों का नाम खराब हो जाता है. खराब हो जाता है ऐसा नहीं. और थोड़ा कहीं लग जाएगा, अगर नींद में गाड़ी चलाते हो थोड़ा लग जाएगा तो उसको पकड़ के बहुत मार देते हैं. उससे भी क्या हुआ, उसका हालत कैसा है वो भी नहीं देखते. जब ड्राइवर आदमी सोचते हैं कि हम लोग गाड़ी चलाना छोड़ के दूसरा काम कर लेता तो बहुत अच्छा होता, लेकिन क्या ना क्या करे, आदत पड़ चुका है, यही काम मालूम है. हाँ. दूसरा काम मालूम नहीं है, दूसरा काम मिलता नहीं है, तो यही करना पड़ता है. लेकिन आदमी लोगों को सोचना चाहिए कि उन लोगों का भी जिंदगी है, थोड़ा पेशेंस लेके थोड़ा बात करना है, बात करना क्या हुआ है. इंसानियत दिखाना है, बस इसी में गुजारा चल रहा है. देखो ये जो बात आई, अच्छा हुआ मुझे थोड़े बहुत कमेंट्स आ रहे थे, तो थोड़ा अंडरस्टैंडिंग कम है. वो कमेंट्स कर रहे थे आप ड्राइवर से बात करते हैं वो ध्यान नहीं देते चलाने में, कुछ एक्सीडेंट हो गया तो क्या करें. एक हिसाब से उनकी जो कंसर्न है वो अच्छी है, मैं बात नहीं कराती,
उनको बात करने का मन करता है। अभी आपको मन किया, आप बोलना चाहते थे, ये मैसेज को देना चाहते थे। क्या है ना, बात करते रहेंगे तो उसको नींद नहीं आएगा। हाँ। लेकिन बात नहीं करोगे बाजू में मैं बैठा रहूंगा, मेरे को भी नींद आ गया, शतन ने मुझे पकड़ लिया, इसको भी पकड़ लेगा। हाँ। वो नींद नींद में चलाएगा, थोड़ा ऐसा ऐसा करेगा। हाँ। लगा देगा चक्कर। बात करना चाहिए थोड़ा, मीठी मीठी बात करना चाहिए बस। करेक्ट है ना, आप बात कर रहे हैं, बातों बातों में टाइम निकल जाएगा। और एक बात, नींद नहीं आएगा, अच्छा लगेगा, जगह दिखने को मिलेगा, वही है, वही तो। बिना बात करते जाओगे तो नींद आ रहा है, बोरिंग लगेगा, बोरिंग लगेगा, अच्छा नहीं लगेगा। करेक्ट। सो निब्रु कमेंट ಮಾಡಿದ್ರು, सो ನೀವು ಡ್ರೈವರ್ಸ್ ಗಳ ಜೊತೆ ಜಾಸ್ತಿ ಮಾತಾಡಬೇಡಿ, ಮಾತಾಡಲೇಬೇಡಿ ಅಂತೆ, ಅವರತ್ರ ಮಾತಾಡಬೇಡಿ, ಅವರು ಡ್ರೈವ್ ಮಾಡಬೇಕಲ್ಲ ಅಂತ. ಸೊ ಈಗ ಅವರೇ ಹೇಳ್ತಾ ಇರೋದು. ಸೊ ನೀವು ಕಮೆಂಟ್ ಮಾಡುವಾಗ ಎರಡು ರೀತಿ ಯೋಚನೆ ಮಾಡಬೇಕು, ಹೀಗೂ ಇರುತ್ತಲ್ಲ ಅಂತ. ನೀವು ಒಂದೇ ಆಂಗಲ್ ಅಲ್ಲಿ ಯೋಚನೆ ಮಾಡ್ತೀರಾ, ಅದೇ ಪ್ರಾಬ್ಲಮ್. ಹೇಗೇಗಿರುತ್ತೆ ಅಲ್ಲಿ ಸಿಚುವೇಶನ್, ಹೇಗಿರುತ್ತೆ, ಯಾಕೆ ಸೋಡು ಮಾತಾಡಿಸ್ತಾ ಇದ್ದಾರೆ, ಅಥವಾ ಅವ್ರು ಮಾತಾಡಿಸಿದ್ರೆ ಸುಮ್ಮನೆ ಗಾಡಿ ಹತ್ತಿ ಕುತ್ಕೊಂಡ್ರೆ ಹೆಂಗಿರುತ್ತೆ ಬ್ಲಾಕ್, ಅದನ್ನು ಯೋಚನೆ ಮಾಡಬೇಕು. ಸೊ ಎಲ್ಲ ರೀತಿಯಲ್ಲೂ ಯೋಚನೆ ಮಾಡಬೇಕು. ಹಾ ಶಿಲಾಂಗ್, ಆಕ್ಸಿಡೆಂಟ್ ಆಗಿದೆ ನೋಡಿ, ಬಾಪ್ರೆ. ಟೈರ್ ಏನೋ ಆಕ್ಸಿಡೆಂಟ್ ಆಗಿದೆ, ದೂರ ಹೇಳ್ತಾರೆ ಡ್ರೈವರಿಗೆ ಏನೂ ಆಗಿಲ್ಲ ಅಂತ. ಕುಚ್ಚಿ ಹೋ ಡ್ರೈವರ್ ಬಂದ್ ಸಕ್ತಾಯ್ತ. ನಾನು ಈ ರೀತಿ ಬರ್ತಾ ಇದ್ದೀನಿ ಅಂತ ಹೇಳಿದ್ದೆ. ಸೊ ಇವಾಗ ನಾನು ಅಲ್ಲಿ ಹೋಗ್ಬೇಕು, ಅವ್ರು ಇದ್ರೆ ಅವ್ರ ಗಾಡಿಯಲ್ಲಿ ಹೋಗೋಣ, ಇಲ್ಲಾಂದ್ರೆ ನೋಡೋಣ ಏನ್ ಕತೆ ಅಂತ. ಅಂಡ್ ಈ ಹುಡುಗರು ಅವಾಗಿಂದ ಅದಕ್ಕೆ ಎಷ್ಟ ಆಗುತ್ತೆ ಅದು ಇದು ಅಂತೆಲ್ಲ ಕೇಳ್ತಾ ಇದ್ರು. ಸೊ ಅದಕ್ಕೆ ಅದು ಈಗ ಅವರಿಗೆ ಗಿಫ್ಟ್ ಆಗಿ ಕೊಟ್ಬಿಟ್ಟೆ. ಅಬ್ಬಾ, ಈ ಪೆಟ್ರೋಲ್ ಬಂಕ್ ಎಲ್ಲ ಸಿಕ್ಕಾಗ ಖುಷಿ ಆಗುತ್ತೆ ನಮಗೆ, ಸ್ವಲ್ಪ ಫ್ರೆಶ್ ಅಪ್ ಆಗ್ಲಿಕ್ಕೆ. ವೆರಿ ವೆರಿ ಸಾರಿ, ವೇಟ್ ಕರಾನಿಕ್ಕೆ. ಯಾವ ಊರು ಇವೆಲ್ಲ ಅಂತಾನೆ ನನಗೆ ಗೊತ್ತಿಲ್ಲ. ಹಾಂ
तो ये कौन सा चेक पोस्ट है भैया? असम गए ना, श्रीरामपुरा। ओहो, यहाँ भी श्रीरामपुरा है क्या? हमारे बेंगलोर में भी श्रीरामपुरा है। तो चार्जर ले लीजिए मैडम। हाँ मैं ले लेती हूँ। तो अभी आपको प्लान चेंज हो गया ना? हाँ, यही तो साला मोटर लाइन है। नो प्रॉब्लम, होता है ना, रिस्क लेना पड़ता है। अरे हम तो जाने वाले थे। नो प्रॉब्लम, नो प्रॉब्लम। सो ಈಗ ವಿಷಯ ಏನಂದ್ರೆ, ಈ ಅಣ್ಣನಿಗೆ ಅಕ್ಕ ಪ್ಲಾನ್ ಚೇಂಜ್ ಹೋಗಯ. ಹಾ ಹಾ, ಅಂದರ್ ಮೇಲೆ ಲೋಡ್ ಹೋಗಿ ಕಲ್ ಜಾಯೆಗ ಗಾಡಿ. ಕಲ್ ನಹೀ, ಕಲ್ ಹೋಗಾ ಲೋಡ್ ಕಿ ಪರ್ಸ್ ಹೋಗಾ ನಹೀ ಬತಾ ಸಕ್ತೆ, ಬೋಲ್ ತೋ ರಹಾ ಹೈ ಕಲ್. ಓ ಅಚ್ಚಾ, ಐಸಾ ಬೋಲ್ ರಹೇ ಕಲ್. ಹಾ ಹಾ, ಸೋ ವಿಷಯ ಏನಂದ್ರೆ, ಇವರಿಗೀಗ ಏನೋ ಲೋಡ್ ಮಾಡ್ಬೇಕಂತೆ, ಅದು ಪ್ರಾಪರ್ ಆಗಿ ಅವ್ರಿಗೆ ಗೊತ್ತಿಲ್ಲ, ಈಗ ಮಾಡ್ಬೇಕಾ ನಾಳೆ ಮಾಡ್ಬೇಕಾ ಏನು ಅಂತ. ಸೊ ಇದು ಈಗ ಸಡನ್ ಚೇಂಜ್ ಆಗಿದೆ. ಈಗ ನನಗಿದು ಫುಲ್ ಅಡ್ವೆಂಚರಸ್. ಈಗ ಇಲ್ಲಿಂದ ಮತ್ತೆ ಒಬ್ಬ ಹೊಸ ವ್ಯಕ್ತಿಗೆ ನಾನು ಲಿಫ್ಟ್ ಕೇಳ್ಬೇಕು. ಚಲೋ, ಹಾಗಾದ್ರೆ ಇಲ್ಲಿಂದ ಶುರು ಮಾಡೋಣ ನಮ್ಮ ಕಥೆನ. ನಾನು ಎಲ್ಲಿದ್ದೀನಿ ಅಂತ ನಂಗೆ ಗೊತ್ತಿಲ್ಲ. ಒಂದ್ ನಿಮಿಷ, ಇವ್ರದ್ದು ಯಾಕೆ ಪ್ಲಾನ್ ಚೇಂಜ್ ಆಯ್ತು ಅಂತ ಗೊತ್ತಾಗ್ತದೆ. ಸ್ವಲ್ಪ ಡೌಟ್ ಬರ್ತಾ ಇದೆ, ಸಡನ್ ಆಗಿ ಪ್ಲಾನ್ ಚೇಂಜ್ ಆಯ್ತಾ? ಯಾಕೋ ನನಗೆ ಈ ವ್ಯಕ್ತಿ ಮೇಲೆ ಡೌಟ್ ಬರ್ತಾ ಇದೆ. ಯಾಕೆ ಅಂದ್ರೆ ಅವರಿಗೆ ಫೋನ್ ಯಾವುದು ಬಂದಿಲ್ಲ. ಅವ್ರಿಗೆ ಫೋನ್ ಏನಾದರೂ ಬಂದಿತ್ತಾ ಮಧ್ಯದಲ್ಲಿ? ಗೊತ್ತಿಲ್ಲ ನನಗೆ. ಎನಿವೇಸ್, ನಾವು ಈಗ ನಮ್ಮ ಪಯಣ ನಾವು ಮುಂದುವರಿಸೋಣ, ಜಾಸ್ತಿ ಯೋಚನೆ ಮಾಡೋದು ಬೇಡ. ಇಲ್ಲೊಂದು ಟ್ರಕ್ ಇದೆ, ಈ ಟ್ರಕ್ ಎಲ್ಲಿಗೆ ಹೋಗುತ್ತೆ ಕೇಳೋಣ. ಭಯ್ಯ, ಈ ಟ್ರಕ್ ಕಾಂ ಪೆ ಜಾ ರೇ? ಕಾಂ ಪೆ ಜಾ ರೇ? ಹೋ ಜಾಯೆಗಾ ತೋ ಯುಪಿ ಬಿಹಾರ್. ಸಿಲಿಗುರಿ ಹೋಗಿ ಜಾಯೆಗಾ ಕ್ಯಾ? ನಹೀ ನಹೀ, ಸಿಲಿಗುರಿ ಹೋಗಿ. ಅಚ್ಚಾ, ಓಕೆ ಓಕೆ. ನಾನು ಫ್ಲ್ಯಾಶ್ ಆನ್ ಮಾಡಿ ಮಾತಾಡ್ತಾ ಇಲ್ಲ, ಆದರೆ ಪ್ರೆಸೆಂಟ್ ಇಲ್ಲಿ ಏನಾಗ್ತಾ ಇದೆ ಅದ್ರ ಬಗ್ಗೆ ರೆಕಾರ್ಡ್ ಆಗ್ಬೇಕು, ಅದು ಇಂಪಾರ್ಟೆಂಟ್. ಯಾಕೋ ಇಲ್ಲಿ ದಾಲ್ ಮೇ ಕುಚ್ ಕಾಲ ಹೈ ಡೌಟ್ ಬರ್ತಾ ಇದೆ ನನಗೆ ತುಂಬ. ಇದೇನೋ ಪ್ಲ್ಯಾನ್ ಅಂತ ಅನಿಸ್ತಾ ಇದೆ ಅಮ್ಮ. ಓಕೆ, ನೋ ಪ್ರಾಬ್ಲಮ್, ನೋಡೋಣ ಅದೇನು ಪ್ಲ್ಯಾನ್ ಅಂತ. ಯಾಕಂದ್ರೆ ಆ ಮನುಷ್ಯ ಸಡನ್ ಆಗಿ ಬಿಟ್ಟೋದ್ರ, ಅದು ತುಂಬ ಡಾರ್ಕ್ ಇದೆ ಅಲ್ಲಿ, ಅಲ್ಲೇ ಟಕ್ ಅಂತ ನಿಲ್ಲಿಸ್ಬಿಟ್ರು. ಅದಕ್ಕೆ ನಾನು ಸ್ವಲ್ಪ ದೂರ ನಡ್ಕೊಂಡು ಬಂದಿದ್ದೀನಿ, ನೋಡೋಣ ತಡೀರಿ. ಆ್ಯಕ್ಚುಲಿ ಇವರೆಲ್ಲ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ, ಸೊ ಇಲ್ಲಿಂದ ಲಿಫ್ಟ್ ಸಿಗುತ್ತೆ ಅಂತ, ನೋಡೋಣ ತಡೀರಿ. ಇದು ಇವಾಗ ಅನ್ಎಕ್ಸ್ಪೆಕ್ಟೆಡ್, ಇಷ್ಟು ದಿನ ಆಗದೇ ಇದ್ದ ಹೊಸ ಪ್ರಾಬ್ಲಮ್. ಸೊ ಇದನ್ನು ಇವಾಗ ನಾನು ಸಾಲ್ವ್ ಮಾಡಬೇಕು. ಇದು ಇವಾಗ ರಿಯಲ್ ಲೈಫ್ ಚಾಲೆಂಜ್. ಇಲ್ಲಿ ಎಲ್ಲರೂ ಇದ್ದಾರೆ, ಇದರಲ್ಲಿ ಒಂದೆರಡು ಮೂರು ಜನ ಜೆನ್ಯೂನ್ ಆಗಿ ಹೆಲ್ಪ್ ಮಾಡ್ತಿದ್ದಾರೆ, ಒಂದೆರಡು ಜನ ಫುಲ್ ಟೈಟ್ ಆಗಿದ್ದಾರೆ. ಅವ್ರ ಲ್ಯಾಂಗ್ವೇಜ್ ನನಗೆ ಅರ್ಥ ಆಗ್ತಾ ಇಲ್ಲ, ಬಟ್ ಅವ್ರು ಹೇಳೋದು ನೀನು ನಮ್ಮ ಸಿಸ್ಟರ್ ಥರ ನಾವು ನಿನಗೆ ಹೆಲ್ಪ್ ಮಾಡ್ತಾ ಇದ್ದೀವಿ ಅಂತ. ಸೊ ನೋಡೋಣ ಅವ್ರು ಏನು ಹೆಲ್ಪ್ ಮಾಡ್ತಾರೆ ಅಂತ. ತೊಂದರೆ ಇಲ್ಲ, ಇಲ್ಲಿ ಎದುರುಗಡೆ ಪೊಲೀಸ್ ಸ್ಟೇಷನ್ ಇದೆ, ಸೊ ನಾವು ಅಲ್ಲಿ ಹೋಗಿ ಮಾತಾಡೋಣ ಅಂತೆ. ಈಗ ಫಸ್ಟಿಗೆ ನಾನು ಟ್ರೈ ಮಾಡ್ತೀನಿ, ಸ್ವಲ್ಪ ಟ್ರೈ ಮಾಡ್ತೀನಿ ಲಿಫ್ಟ್ ಸಿಗುತ್ತಾ ಅಂತ. ಯಾಕೋ ನನಗೆ ಈಗ ಲಿಫ್ಟ್ ಕೊಟ್ಟು ಹೋದ್ರಲ್ಲ ಅವ್ರ ಮೇಲೆ ಭಾಳ ಅನುಮಾನ ಬರ್ತಾ ಇದೆ, ಬೇರೆನೇ ಏನೋ ಪ್ಲ್ಯಾನ್ ಇದೆ ಅವ್ರದ್ದು. ಯಾಕಂದರೆ ಒಳಗೆ ಹೋದರೆ ಫುಲ್ ಫಾರೆಸ್ಟು, ಅದು ಫಾರೆಸ್ಟ್ ಏರಿಯಾ. ಸೊ ನಾವು ಆ ಕಡೆ ಹೋಗಿ ಸಿಕ್ಕಾಕೊಳ್ಳೋದು ಬೇಡ. ಇಲ್ಲಿ ಜನ ಇರುವಾಗಲೇ ನಾವು ಡಿಸೈಡ್ ಮಾಡಿ ಸಿಲಿಗುರಿ ಅಥವಾ ಅಲಿಪುರಿಗೆ ಹೋಗೋ ಥರ ನೋಡ್ಕೊಳ್ಳೋಣ. ತುಂಬ ಜನ ಹೆಲ್ಪ್ ಮಾಡ್ತಾ ಇದ್ದಾರೆ. ಮೇ ಬಿ ಒಂದು, ನಾನು ಯೂಟ್ಯೂಬರು, ಇಲ್ಲಿ ಕ್ಯಾಮ್ರಾ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತಲೂ ಇರಬಹುದು. ಇನ್ನೊಂದು, ನಿಜವಾಗ್ಲೂ ಅವ್ರ ಮನಸ್ಸಿಂದ ಹೆಲ್ಪ್ ಮಾಡ್ತಿರ್ಬೋದು. ಸೊ ಹೇಗೆ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಸಿಚುವೇಶನ್ನ ನಾವು ಬಳಸ್ಕೊಂಡು ಇಲ್ಲಿಂದ ಸೇಫಾಗಿ ನಾವು ಹೋಗೋದು ಮುಖ್ಯ. ಅಕಸ್ಮಾತ್ ಯೂಟ್ಯೂಬ್ ಇಲ್ಲ ಅಂತಿದ್ರೆ ಗೊತ್ತಿಲ್ಲ ಇಲ್ಲಿ ಸಿಚುವೇಶನ್ ಹೇಗೆ ಅಂತ. ಫಸ್ಟು ನಾನು ಯೂಟ್ಯೂಬರ್ ಅಂತ ಇವ್ರಿಗೇನು ಗೊತ್ತಿರಲಿಲ್ಲ. ಸೊ ನಾನು ಡೈರೆಕ್ಟಾಗಿ ಇಲ್ಲಿ ಬಂದು ಮಾತಾಡ್ತಾ ಆಮೇಲೆ ನಾನು ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. ಎಲ್ಲೋ ಒಂದು ಕಡೆ ನನಗೇನು ಅರ್ಥ ಆಗುತ್ತಂದರೆ, ನೀವು ಧೈರ್ಯವಾಗಿದ್ದರೆ ಮಾತ್ರ ಯಾವುದೇ ಸಿಚುವೇಶನ್ ಎದುರಿಸಲಿಕ್ಕೆ ಸಾಧ್ಯ. ಅಬ್ಲಕ್ಕು ಬೆಂಗಳೂರು ಹಚ್ಚಿಸಿ ಯಾದ ಹೇ 15 years. 15 years. ಸ್ವಲ್ಪ ಸ್ವಲ್ಪ ಕನ್ನಡ ನೆನಪಿದೆಯಾ? ಸ್ವಲ್ಪ ಸ್ವಲ್ಪ. ಊಟ ಆಯ್ತಾ? ಮತ್ತೆ ಸೊ ನೋಡಿ, ಇವರು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡಿದಾರಂತೆ.
ಸ್ವಲ್ಪ ಸ್ವಲ್ಪ ಕನ್ನಡ. ಓಕೆ ಸರಿ ಸರ್, ಇವರೇ ಹೆಲ್ಪ್ ಮಾಡ್ತಾ ಇರೋದು ಈಗ. ಥ್ಯಾಂಕ್ ಯು ಸೋ ಮಚ್ ಸರ್. ಸರಿ ಸರಿ, ಹ್ಮ್, ಬೈ ಬೈ, ಗುಡ್ ನೈಟ್. ಹಾ, ಅಲ್ಲೊಂದು ಗಾಡಿ ಇದೆ, ಅದು ಯು ಪಿ ಹೋಗುತ್ತಂತೆ. ಸಿಲಿಗುರಿ ತನಕ ನಮಗೆ ಲಿಫ್ಟ್ ಸಿಗ್ಬೋದು. ಸೊ ಅಲ್ಲೊಂದ್ಸಲ ಮಾತಾಡಬೇಕು, ಅವ್ರು ಲೋಡ್ ಮಾಡ್ತಾ ಇದಾರೆ, ಅಲ್ಲೊಂದ್ಸಲ ಮಾತಾಡೋಣ. ಲೋಕಲ್ ಪೀಪಲ್ ನಮ್ಮ ಜೊತೆನೇ ಇದ್ದಾರೆ, ಎಲ್ಲರೂ ಹೆಲ್ಪ್ ಮಾಡ್ತಾ ಇದಾರೆ. ಡೇಢ್ ಘಂಟಾ, ಡೇಢ್ ಘಂಟೆ ಲಿಫ್ಟ್ ಕೋಯಿ ನೀ ಸಮಜ್ ರೇ, ನೀ ಸಮಜ್ ರೇ, ಅವ್ರಿಗೂ ಡೌಟ್ ಹೇ, ಡರ್ ಹೇ. ಸೊ ಇವರಿಷ್ಟು ಜನ ಹೆಲ್ಪ್ ಮಾಡಿದ್ದಾರೆ, ಇದೀಗ ಸೇಫ್ ಆಗಿ ನಾವು ಕಳಿಸ್ತೀವಿ, ನೀನ್ ಸೇಫ್ ಆಗಿ ಹೋಗ್ತೀಯಾ ಅಂತ. ಸೊ ಮಾತಾಡ್ತೀವಿ, ಕ್ಯಾ ಹೋ ರೇ ಇವರಿಗೆ ನೋಡಿ. ಇವಾಗ ಈ ಕತೆ ಏನ್ ಗೊತ್ತಾ, ಅಲ್ಲಿ ಸುಮಾರು ಹೊತ್ತು ನಿಂತಿದ್ದೆ, ಸುಮಾರು 1.5 ಗಂಟೆ ಆಯ್ತು. ಹಲೋ, ಹಾಯ್ ಸೋನು. ಸೊ ಕತೆ ಏನಂದ್ರೆ, ಅಲ್ಲಿ ಸುಮಾರು ಹೊತ್ತು ನಿಂತಿದ್ದೆ. ಇವ್ರ ಹಸ್ಬೆಂಡ್ ಇವಾಗ ನನ್ನನ್ನು ಕರ್ಕೊಂಡು ಬಂದರು, ಮತ್ತೆ ಅವರ ಫ್ರೆಂಡ್ಸ್ ಒಂದು 3 ಜನ ಜೆಂಟಲ್ ಮ್ಯಾನ್ ಇದ್ರು. ಅವ್ರು ಬಂದು ಅರ್ಥ ಮಾಡಿಕೊಂಡ್ರು ಏನು ಅಂತ. ಯಾಕಂದ್ರೆ ನಾನು ಹೇಳ್ತಾ ಇದ್ದಿದ್ದು ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ. ಇಲ್ಲಿ ಹಿಂದಿ ತುಂಬ ಜನಕ್ಕೆ ಬರಲ್ಲ, ಬಹುತ್ ಜನಕ್ಕೂ ಹಿಂದಿಗೆ ಪ್ರಾಬ್ಲಮ್ ಏನಾ, ಲ್ಯಾಂಗ್ವೇಜ್ ಕಾ ಪ್ರಾಬ್ಲಮ್ ಹೋ ರಹಾ ಥಾ. ಓಕೆ, ಕಹ ರಹಾ ಥಾ ಕಿ ಏಕ್ ಲಡ್ಕಿ ಹೈ, ಏಕ್ ಅಕೇಲೆ ಹಿ, ತೋ ಆಓ ದೇಖೋ, ದೇಖ್ನೆ ಕೆ ಲಿಯೆ ಕಹ ರಹಾ ಥಾ. ಅಚ್ಛಾ, ನೋಡಿ ಇವರೆಲ್ಲ ಮೋಸ್ಟ್ಲಿ ಖತಾ ಹೈ ಕ್ಯಾ, ಹಾ ಮೋಸ್ಟ್ಲಿ ಸಬ್ ಕಾ ಥಾ, ಠೀಕ್ ಹೈ, ಕೋಯ್ ನಹೀ ಟು ದಾ. ನೋಡಿ ಇವರು ಔರ್ ಥೋರಾ, ಹಾ ನಹೀ ಬಸ್ ದೀದಿ ಇತ್ನಾ ಹಿ, ಆಪ್ಕಾ ನಾಮ್ ಪಿಂಕಿ, ಪಿಂಕಿ, ಅಚ್ಛಾ. ವೆಸ್ಟ್ ಬೆಂಗಾಲ್ ಅಲ್ಲಿ ಇವರೆಲ್ಲ ನನಗೆ ಅನ್ನೋನು, ಇವ್ರು ಯಾರಂತ ನಂಗೆ ಗೊತ್ತಿಲ್ಲ, ಆದ್ರೂ ಒಂದು ಮನುಷ್ಯತ್ವ ಆಯ್ತಾ. ದೀದಿ ದೀದಿ ಬಸ್ ಬಸ್ ಇತ್ತೈ ಬಸ್ ನೈ ಜಾದಾ ಹೋಗ ಬಸ್ ದೀದಿ ನೈ ನೀ ಬಸ್ ಯೇ ಇಸ್ ಮೇ ರಖ್ ದೋ ಯೇ ಮೈ ಕಲ್ ಖಾ ಲೂಂಗಿ ಚಾಯ್ ತೋ ನೈ ನೀ ಹಾತ್ ಮೇ ಖಾಯೇಗಾ ಹಾಂ ಬೆಂಗಾಲಿ ಖಾನಾ ಹಾಂ ಬೆಂಗಾಲಿ ಖಾನಾ ನಾ ದೇಖೋ ನಸೀಬ್ ನಸೀಬ್ ವಾಲೋಂಕೋ ಮಿಲ್ತಾ ಹೈ ವೋ ಭಿ ಘರ್ ಕಾ ಖಾನಾ ತಾಮ್ರ ತಟ್ಟೆ ಅದರಲ್ಲಿ ಮೀನು ಊಟ ಮೀನ್ ಸಾರಲ್ಲಿ ತರಕಾರಿನೂ ಹಾಕಿದ್ದಾರೆ ಅಲ್ಲಿ ಹೊರಗಡೆ ಮೇಯ್ನ್ ಆಗಿ ಹೆಲ್ಪ್ ಮಾಡಿದ್ರು ಅವರ ಹೆಂಡತಿ ಸೊ ಅವರೇ ಕರ್ಕೊಂಬಂದಿದ್ದು ನೀನು ಇಲ್ಲೊಬ್ಳೆ ಇರಕ್ಕಿಂತ ಮನೆಗೆ ಬಾ ಇಲ್ಲೇ ಮನೆ ಇರೋದು ಅಂತ ಹೈವೇ ಇದೆಲ್ಲ ಅಲ್ಲಿಂದ 10 ಹೆಜ್ಜೆ ಇವ್ರ ಮನೆ ಏಕೆ ಆಯ್ದಿದೀ ಪೀಠಾ ಹೇ ಪೀಠಾ ಬೋಲ್ದೆ ಆಲೂ ಸೇ ಬನಾತೆ ಮೀಠಾ ರಹತಾ ಹೈ ಸಚ್ ಮೇ ಸಪ್ನ ಲಗ್ ರಹಾ ಹೈ ನಿಜವಾಗ್ಲು ಯಾರ್ದೋ ಮನೆಗೆ ಬಂದು ಊಟ ಮಾಡಿ ಇವತ್ತಿನ ವ್ಲಾಗ್ ಅಲ್ಲಿ ವ್ಲಾಗ್ ಆಫ್ ದ ಹೀರೋ ಇವ್ರೆ ಆಕ್ಚುಲಿ ಆಜ್ ಕಿ ಯೇ ವ್ಲಾಗ್ ಮೇ ಆಪ್ ರಿಯಲ್ ಹೀರೋ ಕ್ಯೂಂಕಿ ಆಪ್ನೆ ಬಹುತ್ ಹ್ಯುಮಾನಿಟಿ ಇನ್ಸಾನಿಯತ್ ದಿಖಾಯಿ ತೋ ಫಿರ್ ಮುಲಾಕಾತ್ ಹೋಗಿ ಫಿರ್ ಮಿಲ್ತೆ ಇವಾಗ ನಾವು ಹೊರಡೋಣ ಸೊ ಹಾ ಖಾನಾ ಖಾಲಿಯಾ ಹೌದು ಹೋಗ ಹಾ ಅಕ್ಕೆನಾ ಹಾ ಇವರ ಅಮ್ಮ ಅಂತ ಇವರು ಫಿರ್ ಮೈ ನೆಕ್ಸ್ಟ್ ಆಂಟ್ ಇದು ಬಾರ ಬಾಯ್ ನೈಸ್ ಟು ಮೀಟ್ ಯು ಎಸ್ ಥ್ಯಾಂಕ್ ಯು ಜಿ ಥ್ಯಾಂಕ್ ಯು ಸೋ ಮಚ್ ಬಹುತ್ ಅಚ್ಚಾ ಲಗ ಮುಜೆ ಐಸೆ ಹಿ ಹೆಲ್ಪ್ ಕರ್ತೇ ರೇ ನಾ ಜೋ ಜಿಸ್ಕೋ ಜರೂರತ್ ಹೈ ಹೈ ನಾ ಚಲೋ ಫಿರ್ ಮಿಲ್ತೀ ಹೂ ಕಭಿ ಫ್ರೀ ಹೋ ಕೇ ಆಕೆ ಹಾ ಚಲೋ ಬಾಯ್ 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 ಮಾತುಗಳು ಬರ್ತಾ ಇಲ್ಲ ನನಗೆ ಯಾರೋ ಏನೋ ಸೊ ಕರ್ಕೊಂಬಂದ್ರು ನೋಡಿ ಇವರು ಇವ್ರ ಮನೆಗೂ ಹೈವೇಗೆ ಜಾಸ್ತಿ ದೂರ ಇಲ್ಲ ಚಲೋ ಫಿರ್ ಚಲ್ತೀವ ಬಾಯ್ ಬಾಯ್ ಇವಾಗ ನಾನೇನು ಇಲ್ಲಿ ಇದ್ದೀನಿ ಅಲ್ಲ ಈ ಸಿಚುವೇಶನು ಒಂಚೂರು ಸೇಫ್ ಇಲ್ಲ ಇದು ಥರ ಇವ್ರು ಯಾಕೋ ಫೋಟೋ ತಗೊಳ್ತಾ ಇದ್ದಾರೆ ಯಾ ಆಪ್ಕ ಗಾಡಿ ಯಾಕೆ ಭಯ ಆಪ್ಕ ಮಾಲೆ ಅಚ್ಚಾ ಅಚ್ಚಾ ಓಕೆ ಓಕೆ ಹಾ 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 ಯಾ ಆಪ್ಕ ಸಬ್ಜಿ ಕಹಾ ಪೆ ಉತಾರೇಗಾ ವಹಾ ಪೆ ಉತಾರೇಗಾ ನಾ ಅಚ್ಚಾ ಅಚ್ಚಾ ಈಗ ಇವ್ರು ಏನಕ್ಕೆ ಆ ಫೋಟೋ ತಗೊಳ್ತಿದ್ದಾರಂದ್ರೆ ಈ ಗಾಡಿಯಲ್ಲಿ ಅವರ ವೆಜಿಟೇಬಲ್ಸ್ ಇದೆ ಅದನ್ನ ಅಲ್ಲಿ ಇಳಿಸ್ಕೋಬೇಕು ಅಂತ ನಾನು ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ತಾ ಇದ್ದೀನಿ ಅಂದರೆ ಈ ನಂಬರ್ ಎಲ್ಲ ಬೇರೆಯವ್ರಿಗೆ ಕೊಟ್ಟು ಈ ಗಾಡಿಗೆ ಫಾಲೋ ಮಾಡುವಂತೆ ಏನಾದರೂ ಪ್ಲ್ಯಾನ್ ಮಾಡಿದರೆ ಅಂತ ನೋಡಿ ಈಗೆಲ್ಲ ಯೋಚನೆಗಳು ಬರುತ್ತೆ ಬಟ್ ಅದ್ರ ನಡುವೇನು ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ನಾವು ಹೋಗಬೇಕು ಇಲ್ಲಾಂದರೆ ಕಿರಿಕಿರಿ ಆಗಿಬಿಡುತ್ತೆ ಮೈಂಡು ಫುಲ್ಲು ಎಂಜಾಯ್ ಮಾಡೋಕ್ಕಾಗಲ್ಲ ಸೊ ನೋಡೋಣ ತಡೀರಿ ಹಾಂ ನಾನೇನು ಹೇಳ್ತಿದ್ದೆ ಅಂದರೆ ಕೋಲ್ಕತ್ತಾ ತನಕ ಹೋಗ್ತೀನಿ ಅಂತ ಹೇಳಿ ಮಧ್ಯದಲ್ಲಿ ಯಾವ ಫೋನ್ ಬಂದಿಲ್ಲ ಅವರಿಗೆ ಒಂದು ಅಂಗಡಿ ಹತ್ರ ನಿಂತ್ಕೊಂಡಿದ್ವಿ ನಾವು ಫೋನ್ ಒಂದು ಅಲ್ಲಿ ಬರಬೇಕಿತ್ತು ಅಲ್ಲಿ ಫೋನ್ ಬಂದಿರ್ತಿದ್ರೆ ಅವ್ರು ಇಮ್ಮಿಡಿಯೇಟಾಗಿ ನಂಗೆ ಹೇಳ್ತಾಯಿದ್ರು ನಾನು ಸ್ವಲ್ಪ ಮುಂದೆ ನಿಲ್ಲಿಸ್ತೀನಿ
ಸೊ ನನಗೆ ಹೀಗೆ ಅರ್ಜೆಂಟ್ ಬೇರೆ ಕಾಲ್ ಬಂದಿದೆ ಅಥವಾ ಲೋಡ್ ಮಾಡೋಕ್ಕಿದೆ, ನಾನು ಹೋಗ್ತೀನಿ ಅಂತ. ಅವ್ರು ಏನೂ ಇಲ್ಲ, ಸಡನ್ ಗಾಡಿ ಮೂವ್ ಆಗ್ತಿರುವಾಗ ಒಂದೇ ಸಲ ಹೇಳ್ಬಿಟ್ರು. ನನಗೆ ಅದು ನಂಬಕ್ಕೆ ಆಗ್ತಾ ಇಲ್ಲ, ಅವ್ರು ಯಾಕೆ ಹಂಗೆ ಮಾಡಿದ್ರು, ಪ್ಲ್ಯಾನ್ ಇತ್ತು ಅವ್ರದ್ದು. ಥ್ಯಾಂಕ್ ಗಾಡ್ ಅವ್ರ ಮನಸ್ಸಲ್ಲಿ ಬೇರೆ ಏನೂ ಬಂದಿಲ್ಲ, ಇವಳನ್ನ ಇಲ್ಲಿ ಇಳಿಸ್ಬೇಕು ಅಂತ ಅಷ್ಟೇ ಬಂತಲ್ಲ, ಅದನ್ನೇ ಈಗ ಪಾಸಿಟಿವ್ ಆಗಿ ತಗೋಬೇಕು ನಾವು ಅಷ್ಟೇ. ನಾನು 11 ಗಂಟೆ ಆಗಿದೆ ಟೈಮು, ಸೊ ಇವಾಗ ಪ್ರಯಾಣ ಶುರು ಆಗಿದೆ. ಸೊ ಬೆಂಗಳೂರು ಬೇಬಿ ಮತ್ತೆ ಟ್ರಕ್ ಚಲಾಯ ತರಬೂಜ್ ವಾಟರ್ ಮೆಲನ್ ನೋಡ್ರಿ, ಸನ್ರೈಸ್ ಆಗ್ತಾ ಇದೆ. ಬಿಹಾರ್ ಮತ್ತು ಜಾರ್ಖಂಡ್ ಬಾರ್ಡರ್ನ ಕ್ರಾಸ್ ಮಾಡ್ತಾ ಹಾಂ ಉದರ್ ಚಲಾಯ್ತು ಹೋಗ್ತಾ ಇದ್ದೀವಿ. ನೋಡಿದ್ವಿ ನೋಡಿದ್ವಿ ನೋಡಿದ್ವಿ, ಎಲ್ಲೂ ಹೋಟೆಲ್ ಸಿಗಲಿಲ್ಲ. ಅಂದರೆ ಈ ಡಾಬಾ ಸಿಗುತ್ತಲ್ಲ ಅದು ತುಂಬ ದೂರ ಇದೆ, ಅದಕ್ಕೆ ಆ ಅಣ್ಣಂಗೆ ರಿಕ್ವೆಸ್ಟ್ ಮಾಡಿದೆ, ನಂಗೆ ಇಲ್ಲೇ ಬಿಟ್ಬಿಡಿ ಒಂದು 2 ನಿಮಿಷ ಅಂತ. ಗೊತ್ತಾಯ್ತಲ್ಲ ಯಾಕೆ ಅಂತ. ಇವತ್ತು ಕೂದಲಿಗೆ ಎಣ್ಣೆ ಹಚ್ಚಿ ಎಲ್ಲಾಗುತ್ತೋ ಅಲ್ಲಿ ಸ್ನಾನ ಮಾಡದೆ ಅಟ್ಲೀಸ್ಟ್ ತಲೆ ತೊಳ್ಕೊಳ್ಳೋಣ ಆಯ್ತಾ. ಈ ಗಾಡಿಗೆ ಸದ್ಯಕ್ಕೆ ಬೈ ಬೈ. ಭಯ್ಯಾ ಕಹಾ ತಕ್ ಜಾ ರಹೆ ಅಬ ರಾಂಚಿ ತಕ್ ಜಾಗಾ ರಾಂಚಿ ಜಾರ್ಖಂಡ್ ರಾಂಚಿ ವಾಟ್ ತಕ್ ಬೈಠ್ ಜಾ ವಾಟ್ ತಕ್ ಬೈಠ್ ಜಾತಿ ಹೂ ಮೈ ಅಬ ಬೀಚ್ ರಸ್ತೆ ಮೇ ಮುಜೆ ಜಾ ಪೆ ವೋ ಜಾ ಜಾ ಕೆ ಮೈ ಟ್ರೈ ಕರ್ತಿ ಹೂ ವಾಟ್ ಸೇ ಹಾ ಬಸ್ ಪಕಡ ಥ್ಯಾಂಕ್ ಯು ಭಯ್ಯಾ ಥ್ಯಾಂಕ್ ಯು ಸೋ ಮಚ್ ಅಚ್ಚಾ ಹೆಲ್ಪ್ ಕರ್ತೆ ರೆ ಹಾ ನೈ ನೀ ಕುಚ್ ನೀ ಚೆ ಬಸ್ ಆಪ್ ಇತ್ನಾ ಹೆಲ್ಪ್ ಕರ್ ರಹೆ ವಹಿ ಕಾ ನೈ ನೀ ಥ್ಯಾಂಕ್ ಯು ಭಯ್ಯಾ ಆನೆ ಕಿಲಾಸಿ ನೋ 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 ಪ್ರಾಬ್ಲಮ್ ನೋ ಪ್ರಾಬ್ಲಮ್ कुछ नहीं लिए पैसे की बात नहीं है, ये सिर्फ एक एक्सपेरिमेंट वीडियो बन रहा है, जैसे कि लिफ्ट लेके जाना दोस्त के लिए खान पीने को. मैं नेक्स्ट टाइम कभी आऊंगी. अक्का लेनो कोटिद्रो आप खाओ ना, ये आप भी गुटखा खा रहे हैं तो आप ये नहीं खाओगे. ये यहाँ का लोकल मार्केट चल रहा है ना. ಜನಸಂಖ್ಯೆಯಲ್ಲಿ ಹೆಚ್ಚು ಅಂತ ಹೇಳಿದ್ರೆ ಸುಮ್ಮನೆ ಅಲ್ಲ, ಹೆಚ್ಚಾಗಿ ಜನಸಂಖ್ಯೆ ಇರೋದು ಬಿಹಾರಲ್ಲಿ ಏನಾ. ನೋಡಿ ಈ ಬ್ರಿಡ್ಜ್ 10 ಕಿಲೋಮೀಟರ್ ಇದೆ ಅಂತೆ, ಭಾಗಲ್ಪುರ್ ಗಂಗಾ ಬ್ರಿಡ್ಜ್ ಅಂತಾನೆ ಫೇಮಸ್ ಇದು. ಅರೆ ಇಂಕ ಚೆಹರಾ ದೇಖೋ ಪಾಪ, ಅವ್ರಿಗೆ ಎಷ್ಟು ಭಯ ಆಗ್ತಾ ಇದೆ. ಚಲೋ ಶುಕ್ರಿಯಾ, ಥ್ಯಾಂಕ್ ಯು ಸೋ ಮಚ್. ಆಪ್ಕಾ ಸೆಹತ್ ಕಾ ಖಯಾಲ್ ರಖೋ, ಟೈಮ್ ಟೈಮ್ ಖಾನಾ ಖಾ ಲೋ. ಚಲೋ ಡೋಂಟ್ ವರಿ. फिर मैं यहाँ से लिफ्ट ले लूंगी. सो थैंक यू सो मच. ओके लिफ्ट लेके जाना है देवघर, देवघर जाना है. ಎಲ್ಲಿದ್ದೀನಿ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಎದುರುಗಡೆ ಒಂದು ಮನೆ ಇದೆ, ಸ್ವಲ್ಪ ನೀರು ಕುಡ್ಕೊಂಡು ಮಾತಾಡಿಸ್ಕೊಂಡು ಮುಂದೆ ಹೋಗೋಣ ಅಲ್ಲ, ನೋಡೋಣ ಬನ್ನಿ. ಯಾರ್ದು ಮನೆ ಇದು? ಕಿಸ್ಕಾ ಘರ ರೇ आपका घर है, आपका घर है. दीदी मैं आई हूँ कर्नाटक से बेंगलुरु, मुझे थोड़ा पानी दे दो पीने के लिए. ये आपका घर है? हाँ, बस मैं अंदर आ सकती हूँ? डरो मत. अरे बाप रे, ये आपका घर है ना. अच्छा, क्या आप खेती का काम करते हैं? खेती का काम क्या हुआ, आप बहुत नाराज हैं? अरे आप थोड़ा खुश रहो ना, मैं आई हूँ कर्नाटका से आई हूँ मैं.